ನಮಸ್ಕಾರ, ಈ ಡಿಜಿಟಲ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ. ತುಮಕೂರು ಜಿಲ್ಲೆ ಶಿರಾ ಬಳಿ ಖಾಸಗಿ ಬಸ್ ಅಪಘಾತಕ್ಕೀಡಾಗಿ ಸಿಗಂದೂರು ದೇವಸ್ಥಾನದಿಂದ ವಾಪಸ್ಸಾಗುತ್ತಿದ್ದ 7 ಜನ ಮೃತಪಟ್ಟು ಹಲವರು ಗಾಯಗೊಂಡಿದ್ದಾರೆ. ಶಾಸಕ ಬಿ ಸತ್ಯನಾರಾಯಣ ಆಸ್ಪತ್ರೆಗೆ ಭೇಟಿ ನೀಡಿ ಗಾಯಾಳುಗಳಿಗೆ ಸಾಂತ್ವನ ಹೇಳಿದರು. ಶಿರಾವಳಿ ರಾಷ್ಟೀಯ ಹೆದ್ದಾರಿಯಲ್ಲಿ ರಾತ್ರಿ ಸಂಭವಿಸಿದ ಬಸ್ ಅಪಘಾತದಲ್ಲಿ 7 ಜನ ಮೃತಪಟ್ಟು 13ಕ್ಕೂ ಹೆಚ್ಚು ಜನ ಗಾಯಗೊಂಡಿದ್ದಾರೆ. ಈ ಪೈಕಿ 5 ಜನರ ಸ್ಥಿತಿ ಚಿಂತಾಜನಕವಾಗಿದ್ದು ಅವರನ್ನ ಬೆಂಗಳೂರು ಆಸ್ಪತ್ರೆಗೆ ಸಾಗಿಸಲಾಗಿದೆ. ಶಿರಾ ಪಟ್ಟನಾಯಕನಹಳ್ಳಿಯವರು ಸಿಗಂದೂರು ಚೋಡೇಶ್ವರಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸಿಕೊಂಡು ವಾಪಸ್ಸಾಗುತ್ತಿದ್ದ ಇವರಿದ್ದ ಹನುಮಾನ್ ಬಸ್ ನಿಂತಿದ್ದ ಲಾರಿಗೆ ಡಿಕ್ಕಿ ಹೊಡೆದು ದುರಂತ ಸಂಭವಿಸಿತು. ರಾತ್ರಿ 11 ಗಂಟೆ ಸುಮಾರಿನಲ್ಲಿ ಶಿರಾದಿಂದ 3 ಕಿಲೋಮೀಟರ್ ಹಿಂದೆ ಜೈಹಿಂದ್ ಡಾಬಾ ಬಳಿ ಈ ಅನಾಹುತ ಸಂಭವಿಸಿತು. ಬಸ್ ಚಾಲಕನ ಅಜಾಗರೂಕತೆಯು ದುರಂತಕ್ಕೆ ಕಾರಣ ಎನ್ನಲಾಗಿದೆ. ಸುಮಲತಾ, ಅನುಷಾ, ರತ್ನಮ್ಮ, ಗಿರಿಜಮ್ಮ, ಸವಿತಾ, ಶಂಕರ್, ಅಶ್ವಥನಾರಾಯಣ್ ಮೃತಪಟ್ಟಿದ್ದಾರೆ. ಅಪಘಾತದಲ್ಲಿ 5 ಜನ ಸ್ಥಳದಲ್ಲಿ ಮೃತರಾದರು. ಇಬ್ಬರು ತುಮಕೂರು ಆಸ್ಪತ್ರೆಗೆ ಸಾಗಿಸುವಾಗ ಮಾರ್ಗಮಧ್ಯ ಮೃತಪಟ್ಟರು. ತುಮಕೂರು ಆಸ್ಪತ್ರೆಯಲ್ಲಿ 7 ಜನ ಗಾಯಾಳು ಚಿಕಿತ್ಸೆ ಪಡೆಯುತ್ತಿದ್ದಾರೆ. 5 ಜನರನ್ನ ಬೆಂಗಳೂರು ಆಸ್ಪತ್ರೆಗೆ ಸಾಗಿಸಲಾಗಿದೆ. ಶಿರಾ ಶಾಸಕ ಬಿ ಸತ್ಯನಾರಾಯಣ್ ತುಮಕೂರು ಆಸ್ಪತ್ರೆಗೆ ಭೇಟಿ ನೀಡಿ ಗಾಯಾಳುಗಳಿಗೆ ಸಾಂತ್ವನ ಹೇಳಿದರು. ಘಟನೆಗೆ ವಿಷಾದ ವ್ಯಕ್ತಪಡಿಸಿದ ಶಾಸಕರು ಮೃತರ ಮನೆಗೆ ತೆರಳಿ ಅವರಿಗೆ ಸಾಂತ್ವನ ಹೇಳಿದ್ದೇನೆ, ಅಂತ್ಯ ಸಂಸ್ಕಾರದಲ್ಲಿ ಪಾಲ್ಗೊಳ್ಳುತ್ತೇನೆ ಎಂದು ಹೇಳಿದರು. ಮೃತರ ಕುಟುಂಬಗಳಿಗೆ ಸರ್ಕಾರದಿಂದ ಪರಿಹಾರ ದೊರಕಿಸುವ ಪ್ರಯತ್ನ ಮಾಡುತ್ತೇನೆ. ಈ ಸಂಬಂಧ ನಿಯೋಜಿತ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಅವರೊಂದಿಗೆ ಮಾತನಾಡಿದ್ದೇನೆ ಎಂದು ಸತ್ಯನಾರಾಯಣ್ ಹೇಳಿದರು. ಪಟ್ನಾಯಕ್ ಗ್ರಾಮದ ನಮ್ಮ ಒಂದು ದೇವಸ್ಥಾನಕ್ಕೆ ಸಿಗಂದೂರಿಗೆ ದೇವರ ದರ್ಶನಕ್ಕಾಗಿ ಅವರೆಲ್ಲ ಮುಗಿಸ್ಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡು ಬರುವಾಗ ಶಿರಾ ಹತ್ರ ಬಂದಾಗ ಮೇಜರ್ ಆಕ್ಸಿಡೆಂಟ್ ಆಗಿ ಸುಮಾರು 7 ಜನ ಸುನಿಗಿದ್ದಾರೆ. ಭಾಳಷ್ಟು ಜನಕ್ಕೆ ತೊಂದರೆ ಆಗಿದೆ, ಪೆಟ್ಟುಗಳಾಗಿದೆ, ಫ್ರ್ಯಾಕ್ಚರ್ಸ್ ಆಗಿದೆ. ಹೀಗಾಗಿ ಭಾಳ ನೋವಿನಲ್ಲಿ ಸಂಕಟದಲ್ಲಿ ಈ ಸಂದರ್ಭದಲ್ಲಿ ವಿಷಯ ಗೊತ್ತಾಯಿತು. ನಾನು ಬೆಂಗಳೂರಿನಲ್ಲಿದ್ದೆ, ತಕ್ಷಣವೇ ತಿಳಿದ ತಕ್ಷಣವೇ ನಾನು ನೋಡೋದಕ್ಕೆ, ಅವ್ರಿಗೆ ಸಾಂತ್ವನ ಹೇಳೋದಕ್ಕೆ, ಸಮಾಧಾನ ಮಾಡೋದಕ್ಕೆ ಬಂದಿದ್ದೇನೆ. ನೋಡಿದೆ, ಭಾಳಷ್ಟು ಜನಕ್ಕೆ ಕೆಟ್ಟಾಗಿದೆ. ಕಳೆ ಬರಕಗಳನ್ನು ಊರಿಗೆ ತಗೊಂಡೋಗಿದ್ದಾರೆ. ಅಲ್ಲಿ ಮಣ್ಣು ಮಾಡಬೇಕು. ನಾನು ಸಹ ಹೋಗಿ ಆ ಮಣ್ಣಿನ ಯಾತ್ರೆಯಲ್ಲಿ ನಾನು ಸಹ ಭಾಗವಹಿಸಿದ್ದೆ. ಪರಿಹಾರ ನಾನು ಆಗಲೇ ಬರುವಾಗಲೇ ವಿಚಾರಿಸಿದೆ. ಇಲ್ಲ, ನಮ್ಮ ನಾಯಕರಾದ ಕುಮಾರಸ್ವಾಮಿ ಅವರು ಡೆಲ್ಲಿನಲ್ಲಿದ್ದಾರೆ, ಬಂದ ತಕ್ಷಣ ಅದೇನು ನೋಡೋಣ ಅಂತ ಹೇಳಿದ್ದಾರೆ. ಸರ್, ವೈಯಕ್ತಿಕವಾಗಿ ನೀವೇನಾದರೂ? ವೈಯಕ್ತಿಕವಾಗಿ ನೋಡೋಣ ಸರ್, ಕರ್ತೀನಿ. ಹೆದ್ದಾರಿ ಬದಿ ಲಾರಿ ನಿಲ್ಲಿಸಿದ್ದು ಈ ಅಪಘಾತಕ್ಕೆ ಕಾರಣ ಎನ್ನಲಾಗಿದೆ. ನಿಲ್ಲಿಸಿದ ಲಾರಿಗೆ ಇಂಡಿಕೇಟರ್ ಹಾಕದೇ ಇದ್ದದ್ದು ಬಸ್ ಚಾಲಕನಿಗೆ ತಿಳಿಯದೆ ಅನಾಹುತ ಸಂಭವಿಸಿತು. ಈ ಸಂಬಂಧ ಶಿರಾ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ತನಿಖೆ ನಡೆಸುತ್ತಿದ್ದಾರೆ. ಆಗ್ನೇಯ ಶಿಕ್ಷಕರ ಕ್ಷೇತ್ರದಿಂದ ಸ್ಪರ್ಧೆ ಬಯಸಿದ್ದ ಹಾಲನೂರು ಲೇಪಾಕ್ಷಿಗೆ ಟಿಕೆಟ್ ಕೈ ತಪ್ಪಿದ್ದು ಅವರು ಕಣ್ಣೀರು ಹಾಕಿದ್ದಾರೆ. ರಾಜಕೀಯ ಚುನಾವಣೆ ಟಿಕೆಟ್ ಅಂದ್ರೇನೆ ವಿಚಿತ್ರ. ಇಲ್ಲಿ ಯಾರಿಗೆ ಅದೃಷ್ಟ ಒಲಿಯುತ್ತೆ, ಯಾರಿಗೆ ಕೈಕೊಡುತ್ತೆ ಅಂತ ಹೇಳೋಕೆ ಬರಲ್ಲ. ರಾಜಕೀಯ ಲೆಕ್ಕಾಚಾರಗಳು ಅಳತೆಗೆ ಸಿಗೋದೇ ಇಲ್ಲ. ಇನ್ನು ಚುನಾವಣೆ ಮೇಲ್ನೋಟವೂ ಅಷ್ಟೇ. ಇಲ್ಲಿ ಗೆಲ್ಲೋರ್ ಯಾರು, ಸೋಲೋರ್ ಯಾರು ಎಂಬುದೇ ಅರ್ಥವಾಗಲ್ಲ. ಅದೇ ರೀತಿ ಚುನಾವಣೆಗೂ ಮುನ್ನ ಟಿಕೆಟ್ ಎಂಬ ಮಾಯಾಜಿಂಕೆ ಯಾರಿಗೆ ಸಿಗುತ್ತೆ, ಯಾರಿಗೆ ಕೈ ತಪ್ಪುತ್ತೆ ಎಂಬುದನ್ನ ಊಹೆ ಮಾಡುವುದು ಕೂಡ ಕಷ್ಟ. ಇಂಥ ಲೆಕ್ಕಾಚಾರದಲ್ಲಿ ಟಿಕೆಟ್ ಪಡೆದು ನಂತರ ಅದು ಕೈ ತಪ್ಪುವ ಮೂಲಕ ಬಿಜೆಪಿ ಮುಖಂಡ ಹಾಲನೂರು ಲೇಪಾಕ್ಷಿ ಗಳಗಳನ್ನೇ ಅತ್ತಿದ್ದಾರೆ. ಹಾಲನೂರು ಲೇಪಾಕ್ಷಿ ಶಿಕ್ಷಣ ಸಂಸ್ಥೆ ನಡೆಸುವ ಮೂಲಕ ಜಿಲ್ಲೆಯಲ್ಲಿ ಗುರುತಿಸಿಕೊಂಡವರು. ಬಿಜೆಪಿಯಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡು ಪಕ್ಷ ಸಂಘಟನೆ ಮಾಡಿದರು.
ಅವರಿಗೆ ಈ ಬಾರಿ ಆಗ್ನೇಯ ಶಿಕ್ಷಕರ ಕ್ಷೇತ್ರದಿಂದ ಬಿಜೆಪಿ ಟಿಕೆಟ್ ಅನೌನ್ಸ್ ಮಾಡಿತ್ತು. ಕೆಲವೇ ದಿನಗಳಲ್ಲಿ ಚುನಾವಣೆ ನಡೆಯುವುದಿತ್ತು, ಆದರೆ ಸಿಕ್ಕಿದ ಟಿಕೆಟ್ ಈಗ ಕೈತಪ್ಪಿದೆ. ಕಾರಣ, ಟಿಕೆಟ್ ವೈಎ ನಾರಾಯಣಸ್ವಾಮಿ ಪಾಲಾಗಿದೆ. ಮೊನ್ನೆ ನಡೆದ ವಿಧಾನಸಭಾ ಚುನಾವಣೆಯಲ್ಲಿ ಹೆಬ್ಬಾಳ ಕ್ಷೇತ್ರದಿಂದ ಸ್ಪರ್ಧಿಸಿದ ವೈಎ ನಾರಾಯಣಸ್ವಾಮಿ ಸೋತಿದ್ರು. ಇದರಿಂದ ಎಚ್ಚೆತ್ತ ನಾರಾಯಣಸ್ವಾಮಿ ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಮೇಲೆ ಕಣ್ಣಿಟ್ಟು ಬಿಜೆಪಿ ಟಿಕೆಟ್ ಪಡೆಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಈಗಾಗಲೇ ನಮ್ಮ ಪತ್ರ ಸಲ್ಲಿಕೆಗೆ ಸಕಲ ಸಿದ್ದತೆ ಮಾಡಿಕೊಂಡಿದ್ದ ಲೇಪಕ್ಷಿಗೆ ನಿರಾಸೆಯಾಗಿದೆ. ಕೊನೆ ಗಳಿಗೆಯಲ್ಲಿ ಟಿಕೆಟ್ ವಂಚಿತರಾದ ಹಾಲನೂರು ಕಣ್ಣೀರ ಕೋಡಿ ಹರಿಸಿದ್ದಾರೆ. ಅವರ ಸಂಕಟವನ್ನ ಅವರ ಬಾಯಲ್ಲಿ ಕೇಳಿ. ರಾಜ್ಯಾಧ್ಯಕ್ಷರು ಕೈ ಬಿಡಲ್ಲಪ್ಪ ಅಂತ ಹೇಳಿದ್ದಾರೆ. ಅವ್ರ ಮೇಲೆ ನಂಬಿಕೆ ಇಟ್ಟು ಇಟ್ಟರು ನೋಡಬೇಕು. ಅದಕ್ಕೆ ಹೇಳಿದ್ದು, ರಾಜಕೀಯ ಅಂದ್ರೇನೇ ತಂತ್ರ, ಪ್ರತಿತಂತ್ರ ಕುತಂತ್ರ. ಇಲ್ಲಿ ಏನ್ ಬೇಕಾದ್ರೂ ಆಗುತ್ತೆ, ಯಾರಿಗೆ ಬೇಕಾದ್ರೂ ಟಿಕೆಟ್ ಸಿಗುತ್ತೆ, ಸಿಕ್ಕಿರುವುದು ಕೈ ತಪ್ಪುತ್ತೆ. ಇದಕ್ಕೆ ಉತ್ತಮ ಉದಾಹರಣೆಯಾಗಿ ಹಾಲನೂರು ಲೇಪಾಕ್ಷಿ ನಮ್ಮೆದುರಿದ್ದಾರೆ. ವರ್ಗಾವಣೆಯಾದ ಪ್ರಧಾನ ನ್ಯಾಯಾಧೀಶರಾದ ಜಿಬಿ ಹಳ್ಳಕಯ್ಯ ಅವರಿಗೆ ಮಧುಗಿರಿಯಲ್ಲಿ ಆತ್ಮೀಯವಾಗಿ ಬೀಳ್ಕೊಡಲಾಯಿತು. ಮಧುಗಿರಿ ನ್ಯಾಯಾಲಯ ಸಂಕೀರ್ಣದಲ್ಲಿ ವರ್ಗಾವಣೆಯಾದ ಪ್ರಧಾನ ಸಿವಿಲ್ ನ್ಯಾಯಾಧೀಶರು ಕಿರಿಯ ಶ್ರೇಣಿ ಮತ್ತು ಪ್ರಥಮ ದರ್ಜೆ ನ್ಯಾಯಿಕ ದಂಡಾಧಿಕಾರಿ ಜಿಬಿ ಹಳ್ಳಕಾಯಿರವರನ್ನ ವಕೀಲರ ಸಂಘದಿಂದ ಆತ್ಮೀಯವಾಗಿ ಬೀಳ್ಕೊಡಲಾಯಿತು. ಈ ವೇಳೆ ಹಿರಿಯ ವಕೀಲ ಎಚ್ಕೆ ವೆಂಕಟರಾಮರೆಡ್ಡಿ ಮಾತನಾಡಿ, ಈ ಪ್ರಪಂಚದಲ್ಲಿ ಮನುಷ್ಯ ಹುಟ್ಟುವಾಗ ಉಸಿರು ಇರುತ್ತದೆ, ಆದರೆ ಹೆಸರು ಇರುವುದಿಲ್ಲ. ನಾವು ಈ ಪ್ರಪಂಚವನ್ನ ಬಿಟ್ಟು ಹೋಗುವಾಗ ಉಸಿರು ಇರುವುದಿಲ್ಲ, ಹೆಸರು ಇರುತ್ತದೆ. ಹಾಗೆಯೇ ಹಳ್ಳಕಾಯಿರವರು ಇಲ್ಲಿಗೆ ಬಂದಾಗ ಎಲ್ಲರ ಮನೆಗೆದ್ದು ಉತ್ತಮ ಹೆಸರು ಪಡೆದರು. ಇಲ್ಲಿಂದ ನ್ಯಾಯಾಧೀಶರು ವರ್ಗಾವಣೆಯಾಗುತ್ತಿದ್ದರೂ ಅವರ ಹೆಸರು ಇಲ್ಲಿ ಚಿರಕಾಲ ಉಳಿಯಲಿದೆ ಎಂದರು. ಮಧುಗಿರಿ ನ್ಯಾಯಾಲಯದಲ್ಲಿ ನಮ್ಮ ವಕೀಲರ ಮಿತ್ರರು ಬಹಳ ಸಹಕರಿಸಿದ್ದಾರೆ. ಇಲ್ಲಿನ ವಕೀಲರು ನಮ್ಮ ಕೆಲಸಗಳಿಗೆ ಹೆಚ್ಚಿನ ಸಮಯ ಕೇಳುತ್ತಿದ್ದರು. ಅವರಿಗೆ ಕೆಲಸದ ಬಗ್ಗೆ ಅಪಾರ ಗೌರವವಿದೆ. ನಾನು ಸಹ ಇಲ್ಲಿ ಬಹಳ ಕೆಲಸ ಕಲಿತಿದ್ದೇನೆ ಎಂದು ನ್ಯಾಯಾಧೀಶರಾದ ಜಿಬಿ ಹಳ್ಳಕಾಯಿರವರು ತಿಳಿಸಿದರು. ಹೀಗಾಗಿ ನಾನು ಎಕ್ಸ್ಪೀರಿಯನ್ಸ್ ಆಗಿದೆ, ಇಲ್ಲಿ ತುಂಬಾ ಎಕ್ಸ್ಪೀರಿಯನ್ಸ್ ಆಗಿದೆ, ತುಂಬಾ ಕಲ್ತಿದ್ದೀನಿ. ರೈಟ್ ಆಫ್ ಕೇಸಸ್ ಇದೆ, ಇಲ್ಲಿ ಎಲ್ಲ ಕಲ್ತಿದ್ದೀನಿ. ಕೆಲವು ಈ ಪ್ರಯೋಗವನ್ನ ಮುಂದೆ ಅದನ್ನೇ ಮುಂದುವರಿಸುತ್ತಾ ವ್ಯತ್ಯಾಸಗಳನ್ನು ಯಾವ ಉಪಯೋಗಿಸಿ ಯಾವ ಕಾಲದಲ್ಲಿ ಉಪಯೋಗಿಸಬೇಕನ್ನೋದನ್ನು ನೀವು ಚೆನ್ನಾಗಿ ಕಲ್ತಿದ್ದೀನಿ ಅಂತ ಹೇಳ್ತಾ ಎಲ್ಲಾ ಸಹಕಾರ ಕೊಟ್ಟು ನಮ್ಮೆಲ್ಲರಿಗೂ ವಂದಿಸುತ್ತಾ. ವಕೀಲರ ಸಂಘದ ಅಧ್ಯಕ್ಷ ಜಯರಾಮ್, ಉಪಾಧ್ಯಕ್ಷ ಅಶ್ವಥನಾರಾಯಣ ರೆಡ್ಡಿ, ಕಾರ್ಯದರ್ಶಿ ಶಿವಣ್ಣ, ಇತರರು ಉಪಸ್ಥಿತರಿದ್ದರು. ನೂತನ ಸರ್ಕಾರದಲ್ಲಿ ತಾವು ಸಚಿವ ಸ್ಥಾನದ ಆಕಾಂಕ್ಷಿ, ಮಂತ್ರಿ ಸ್ಥಾನಕ್ಕಾಗಿ ಪಕ್ಷದ ನಾಯಕರಿಗೆ ಮನವಿ ಮಾಡಿರುವುದಾಗಿ ಶಾಸಕ ಬಿ ಸತ್ಯನಾರಾಯಣ ಹೇಳಿದರು. ಜೆಡಿಎಸ್ ಕಾಂಗ್ರೆಸ್ ಮೈತ್ರಿ ಸರ್ಕಾರದಲ್ಲಿ ತಾವು ಸಚಿವ ಸ್ಥಾನದ ಆಕಾಂಕ್ಷಿ, ತಮಗೂ ಸಚಿವ ಸ್ಥಾನ ಹುದ್ದೆ ನೀಡುವಂತೆ ಪಕ್ಷದ ನಾಯಕರಿಗೆ ಮನವಿ ಮಾಡುವುದಾಗಿ ಶಿರಾ ಶಾಸಕ ಬಿ ಸತ್ಯನಾರಾಯಣ ಹೇಳಿದರು. ಶಾಸಕನಾದ ನಂತರ ಮಂತ್ರಿ ಸ್ಥಾನದ ಆಸೆ ಸಹಜ. ತಾವು ಈಗಾಗಲೇ ಮುಖ್ಯಮಂತ್ರಿಯಾಗಿ ಸಮರ್ಥವಾಗಿ ನಿಭಾಯಿಸಿದ್ದು ಮತ್ತೊಂದು ಅವಕಾಶ ನೀಡುವಂತೆ ಕೋರುವುದಾಗಿ ಹೇಳಿದರು. ಬೆಂಗಳೂರಿನಲ್ಲಿ ಜೆಡಿಎಸ್ ಶಾಸಕರ ಜೊತೆ ಬೆಂಗಾವಲಲ್ಲಿದ್ದ ಶಾಸಕ ಸತ್ಯನಾರಾಯಣ್ ಯಾವುದೇ ರಕ್ಷಣೆ ಇಲ್ಲದೆ ತುಮಕೂರಿಗೆ ಆಗಮಿಸಿದರು. ನಾನು ಬೇರೆ ಪಕ್ಷ ಸೇರುವ ಪ್ರಶ್ನೆಯೂ ಇಲ್ಲ, ಪಕ್ಷಕ್ಕೆ ಬದ್ಧನಾಗಿದ್ದೇನೆ. ನನ್ನ ಬಗ್ಗೆ ಪಕ್ಷದ ನಾಯಕರಿಗೂ ವಿಶ್ವಾಸವಿದೆ. ಶಿರಾದಲ್ಲಿ ಅಪಘಾತವಾಗಿರುವ ಕಾರಣ ನೋವಿನ ವಿಚಾರಕ್ಕೆ ತೆರಳಲೇಬೇಕಾಗಿರುವುದರಿಂದ ನಾಯಕರ ಗಮನಕ್ಕೆ ವಿಷಯ ತಂದು ಬಂದಿದ್ದೇನೆ ಎಂದರು. ಅಪಘಾತದಲ್ಲಿ ಮೃತಪಟ್ಟವರು ಅಂತ್ಯ ಸಂಸ್ಕಾರದಲ್ಲಿ ಭಾಗವಹಿಸಿ ನಂತರ ಬೆಂಗಳೂರಿಗೆ ವಾಪಸ್ಸಾಗಿ ಸರ್ಕಾರ ರಚನೆ ಚಟುವಟಿಕೆಯಲ್ಲಿ ಭಾಗವಹಿಸುವುದಾಗಿ ಸತ್ಯನಾರಾಯಣ್ ಹೇಳಿದರು. ಶಾಸಕರಾದ ಮೇಲೆ ಆಕಾಂಕ್ಷಿಗಳಾಗಿ ಸರ್ವೇ ಸಾಮಾನ್ಯವರು ಆಕಾಂಕ್ಷಿಗಳಾಗಿ
ಸರ್ ರೆಸಾರ್ಟ್ ಇಂದ ಆರ್ಡರ್ ಅಲ್ಲ, ನಿಮ್ಗೆ ಏನು ಸೆಕ್ಯೂರಿಟಿ ಏನಾದ್ರೂ ಕೊಟ್ಟಿಲ್ಲ ಸರ್? ಯಾರು ಹೈಜಾಕ್ ಮಾಡಿದ್ರು? ಯಾರು ಹಿರಿಯ ಮುಖಂಡರು ನಿಮ್ ಹಿಂದೆ ಬಂದಿಂಗೆ ಬರಲಿಲ್ಲ ಅಂತ ಪೂರ್ಣ ಭರವಸೆ ಬಿಡ್ತಿಲ್ಲ, ಹೊರಗಡೆ ಬಿಡ್ತಿಲ್ಲ, ಏನಿಲ್ಲ. ನೋವಿಗೆ ಸ್ಪಂದಿಸಿ ಹೋಗ್ತಾ ಇದಾರೆ. ನಿಮ್ ಬಗ್ಗೆ ನಂಬಿಕೆ ಐತೆ ಅವ್ರಿಗೆ? ಅವ್ರಿಗೆ ಪೂರ್ಣವಾಗಿ. ಸರ್ ಈಗ ನೀವು ಈಗ ಗೆದ್ದು ಹೋದ್ಮೇಲೆ ಶಿರಾದಲ್ಲಿ ಸತ್ಯನಾರಾಯಣ ಅವರು ಬಿಜೆಪಿ ಹೋಗ್ತಾರೆ ಸಕ್ಕ ಸುದ್ದಿ ಹಬ್ಬಿಸಿದ್ರು. ಸುದ್ದಿ ಅಷ್ಟೇ, ಅದು ಸುದ್ದಿ ಸುದ್ದಿ ನಿಜ. ಫೋನ್ ಮಾಡಿಲ್ಲ ಅಂತಿಲ್ಲ, ಸರಿ ಕಾಲ್ ಮಾಡಿರುವಂತ ಒಂದು ಇದೆ ಮಾಹಿತಿ ಮಾತಾಡ್ತಿರ್ತಾರೆ, ಬೇಕಾದಷ್ಟು ಜನ ಕೇಳ್ತಿರ್ತಾರೆ. ಪ್ರಯತ್ನ ಕೊಡಿ, ಒಳ್ಳೆ ಅವಕಾಶ ಕೇಳ್ತಾರೆಲ್ಲ ನಾವು ಕೇಳ್ಕೊಡೋಲ್ಲ. ಅಲ್ಲ ಸರ್, ಈಗ ಯಡಿಯೂರಪ್ಪ ಅವರು ಸಿಎಂ ಸ್ಥಾನದಿಂದ ಇಳಿದ್ಮೇಲೆ ಆದ್ಮೇಲೆ ಆಪರೇಷನ್ ಕಮಲ ಮಾಡ್ತಾರೆ ಅನ್ನೋ ಒಂದು ಭೀತಿನಲ್ಲಿ ರೆಸಾರ್ಟ್ಗೆ ಮತ್ತೆ JDS ಕರ್ಕೊಂಡು ಹೋಗಿದ್ದಾರೆ ಅಂತ ಮಾಹಿತಿ ಇದೆ. ಆ ಥರದ್ದೇನ ಭೀತಿ ಇಲ್ಲ, ಭೀತಿ ಅಂತ ಹೋಗಿಲ್ಲ. ನಾವು ನಮ್ಮಲ್ಲಿ ಒಗ್ಗಟ್ಟು ಸಾರೋದಕ್ಕೆ ಹೇಳಿದ್ದೇವೆ. ನಾವೊಂದು ಕಡೆ ಇದ್ರೆ ನಮ್ಮ ನಮ್ಮಲ್ಲಿ ಕಾನ್ಫಿಡೆನ್ಸ್ ಇರುತ್ತೆ. ಕುಣಿಗಲ್ ತಾಲೂಕು ಅಭಿವೃದ್ಧಿಗೆ ನನ್ನ ಮೊದಲ ಆದ್ಯತೆಯಾಗಿದೆ ಎಂದು ನೂತನ ಶಾಸಕ ಡಾ ರಂಗನಾಥ್ ತಿಳಿಸಿದ್ದಾರೆ. ಮತಯಾಚನೆ ವೇಳೆ ತಾಲೂಕಿನಾದ್ಯಂತ ಸಂಚಾರ ಮಾಡಿದ್ದು, ಈ ವೇಳೆ ಗ್ರಾಮಾಂತರ ಪ್ರದೇಶದಲ್ಲಿ ಸಾಕಷ್ಟು ಮೂಲಭೂತ ಸಮಸ್ಯೆ ಇರುವುದು ನನ್ನ ಗಮನಕ್ಕೆ ಬಂದಿದೆ. ಮೂಲಭೂತ ಸಮಸ್ಯೆಗಳ ನಿವಾರಣೆ ನಿಟ್ಟನಲ್ಲಿ ಅಧಿಕಾರಿಗಳೊಂದಿಗೆ ಆಯಾ ಗ್ರಾಮದಲ್ಲಿ ಸಭೆ ನಡೆಸಿ ಸಮಸ್ಯೆ ನಿವಾರಿಸಲು ಯತ್ನಿಸುವುದಾಗಿ ನೂತನ ಶಾಸಕ ಡಾ HD ರಂಗನಾಥ್ ತಿಳಿಸಿದರು. ಕುಣಿಗಲ್ನಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಚುನಾವಣೆಯಲ್ಲಿ ವಿರೋಧ ಪಕ್ಷಗಳ ಪ್ರಬಲ ಸ್ಪರ್ಧೆ ನಡುವೆಯೂ ಸಿಎಂ ಸಿದ್ದರಾಮಯ್ಯ ಸರ್ಕಾರ ಮಾಡಿದ್ದ ಹಲವು ಜನಪರ ಯೋಜನೆ, ಸಂಸದ ಡಿಕೆ ಸುರೇಶ್ ತಾಲೂಕಿನಲ್ಲಿ ಕೈಗೊಂಡ ಅಭಿವೃದ್ದಿ ಕಾಮಗಾರಿ, ಪಕ್ಷದ ಕಾರ್ಯಕರ್ತರ ಶ್ರಮದಿಂದ ತಾಲೂಕಿನ ಮತದಾರರು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯನ್ನ ಆಯ್ಕೆ ಮಾಡಿದ್ದಾರೆ. ಜನರ ನಂಬಿಕೆಗೆ ಧಕ್ಕೆ ಬಾರದ ರೀತಿಯಲ್ಲಿ ಅಭಿವೃದ್ದಿ ಮಾಡುವತ್ತ ಗಮನ ಹರಿಸುತ್ತೇನೆ ಎಂದರು. ತಾಲೂಕಿನ ಗ್ರಾಮಾಂತರ ಪ್ರದೇಶದಲ್ಲಿನ ಸಮಸ್ಯೆ ನಿರ್ವಹಣೆಗೆ ಮೊದಲ ಆದ್ಯತೆ ನೀಡುತ್ತೇನೆ. ಯುವಜನತೆಗೆ ಉದ್ಯೋಗ ಸೃಷ್ಟಿ, ಮಹಿಳೆಯರ ಆರ್ಥಿಕ ಸ್ವಾವಲಂಬನೆಗೆ ಪೂರಕ ಯೋಜನೆಗಳ ಜಾರಿ, ತಾಲೂಕಿನ ಜನತೆಯ ಆರೋಗ್ಯ ಸಂರಕ್ಷಣೆ ನಿಟ್ಟನಲ್ಲಿ ಆರೋಗ್ಯ ವಿಮೆ, ಸ್ವತಂ ವೈದ್ಯನಾಗಿರುವ ಕಾರಣ ಜನತೆಯ ಆರೋಗ್ಯ ಸುಧಾರಣೆ ನಿಟ್ಟನಲ್ಲಿ ಅಗತ್ಯ ಕಾರ್ಯಕ್ರಮ ಅನುಷ್ಠಾನಗೊಳಿಸಲು ಶ್ರಮಿಸುವುದಾಗಿ ತಿಳಿಸಿದರು. ಮೂಲಭೂತ ಸೌಕರ್ಯಗಳ ಕೊರತೆ ಇದೆ. ನಾನು ಫಸ್ಟ್ನೇದಾಗಿ ಎಲ್ಲರಿಗೂ ಭರವಸೆ ಕೊಟ್ಟಿರೋದು ಏನಂದ್ರೆ, ಎಲ್ಲ ಬೂತ್ಗಳಿಗೆ ಹೋಗಿ ಇಲ್ಲಿವರೆಗೂ ಯಾರು ಮಾಡದೇ ಇರುವಂತದ್ದನ್ನ ಶಾಸಕನಾಗಿ ಅಧಿಕಾರಿಗಳನ್ನ ಅವರ ಬೂತ್ಗಳ ಮಟ್ಟದಲ್ಲಿ ಹೋಗಿ ಕೂತು, ಗ್ರಾಮಗಳ ಮಟ್ಟಗಳಲ್ಲಿ ಕೂತು ಅವರ ಸಮಸ್ಯೆಗಳನ್ನ ಆಲಿಸುವಂತ ಮೊದಲನೇ ಪ್ರಯತ್ನ ಮಾಡ್ತೇನೆ. ಎರಡನೇದು, ಮೂಲಭೂತ ಸೌಕರ್ಯಗಳ ಕೊರತೆ ಏನಿದೆ ಅದ್ರ ಬಗ್ಗೆ ಸಾಕಷ್ಟು ಅರಿವಿದೆ. ಅದನ್ನ ಏನು ಇಂದಿನ ವಿಫಲತೆಗಳು ಕೊರತೆಗಳಿದ್ದೋ ಅದನ್ನು ತುಂಬಿಸಲಿಕ್ಕೆ ಒಂದು ಪ್ರಯತ್ನದಲ್ಲಿ ಹೋಗ್ತೇನೆ. ಎರಡನೇದಾಗಿ, ನಮ್ಮ ಕುಣಿಗಲ್ ತಾಲೂಕು ರೈತಾಪಿ ಕುಟುಂಬಗಳಿಂದ ಮಾಡಿರುವಂಥದ್ದು, ಅವರಿಗೆ ನೀರಾವರಿಯ ಬಗ್ಗೆ ಮತ್ತು ವಿದ್ಯುತ್ತಿನ ಬಗ್ಗೆ ಸಾಕಷ್ಟು ಇನ್ನೂ ಅಭಿವೃದ್ಧಿ ಆಗುವಂತ ಒಂದು ದೃಷ್ಟಿಯಲ್ಲಿ ಒತ್ತು ಕೊಡಲಿಕ್ಕೆ ನಾನು ಅದನ್ನ ಸಾಕಷ್ಟು ಚಿಂತನೆ ಮಾಡಿದ್ದೇನೆ ನಮ್ಮ ಸಂಸದರ ಜೊತೆ. ಅದರ ಜೊತೆಗೆ ಮಹಿಳೆಯರದು ಸಬಲೀಕರಣವನ್ನು ಮಾಡುವಂತ ಒಂದು ಸಾಕಷ್ಟು ದೃಷ್ಟಿಯಲ್ಲಿ ಈವರೆಗೂ ಚರ್ಚೆಗಳು ಮಾಡಿದ್ದೇನೆ, ಅದರ ಬಗ್ಗೆನೂ ಒತ್ತು ಕೊಡುತ್ತೇನೆ. ಮತ್ತು ಯುವಕರು ಮತ್ತು ಯುವತಿಯರಿಗೆ ಉದ್ಯೋಗ ಸೃಷ್ಟಿ ಮಾಡಲಿಕ್ಕೆ ಸಣ್ಣ ಕೈಗಾರಿಕೆಗಳ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ಇಲ್ಲಿವರೆಗೂ ತಿಳಿದಿದೆ, ಅದನ್ನೇನಾರು ಮಾಡಿ ಕುಣಿಗಲ್ ತಾಲೂಕಿಗೆ ತರಬೇಕು ಅನ್ನೋ ಒಂದು ಆಸೆಯಲ್ಲಿ ಪ್ರಯತ್ನ ಮಾಡ್ತೇನೆ. ಅದರ ಜೊತೆಗೆ ಆರೋಗ್ಯ ಡಾಕ್ಟರ್ ಆಗಿದ್ದುಕೊಂಡು ನಾನು ನಮ್ಮ ಕುಣಿಗಲ್ ತಾಲೂಕಿನ ಎಲ್ಲ ರೈತಾಪಿ ಕುಟುಂಬಗಳು ಮತ್ತು ಎಲ್ಲ ವರ್ಗದ ಜನರಿಗೆ ಆರೋಗ್ಯ ವಿಮೆ ಏನು ಆರೋಗ್ಯ ಭಾಗ್ಯ ಬಂದಿದೆ ಅದ್ರ ಒಳಪಟ್ಟು ಬರಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಕುಣಿಗಲ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರಂಗಣ್ಣಗೌಡ, ವೆಂಕಟರಾಮ, ಪಾಪಣ್ಣ, ರಂಗಸ್ವಾಮಿ, ಸ್ವಾಮಿ ಶಂಕರ್ ಇತರರು ಇದ್ದರು. HD ಕುಮಾರಸ್ವಾಮಿ ಬುಧವಾರ ಮುಖ್ಯಮಂತ್ರಿಯಾಗಿ ಅಧಿಕಾರ ಸ್ವೀಕರಿಸಲಿದ್ದಾರೆ. ಈ ಸಮಾರಂಭಕ್ಕೆ ತಿಪಟೂರು ತಾಲೂಕಿನಿಂದ ಹೆಚ್ಚಿನ ಸಂಖ್ಯೆಯ ಕಾರ್ಯಕರ್ತರು ಭಾಗವಹಿಸುವರು ಎಂದು JDS ಮುಖಂಡ ಲೋಕೇಶ್ವರ್ ಹೇಳಿದರು. JDS ಕಾಂಗ್ರೆಸ್ ಮೈತ್ರಿ ಸರ್ಕಾರದ ಮುಖ್ಯಮಂತ್ರಿಯಾಗಿ HD ಕುಮಾರಸ್ವಾಮಿ ಬುಧವಾರ ಪ್ರಮಾಣವಚನ ಸ್ವೀಕರಿಸುವರು. ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲು ತಿಪಟೂರು ತಾಲೂಕಿನಿಂದ ಹೆಚ್ಚಿನ ಸಂಖ್ಯೆಯಲ್ಲಿ JDS ಕಾರ್ಯಕರ್ತರು ಭಾಗವಹಿಸಬೇಕು ಎಂದು JDS ಮುಖಂಡ ಲೋಕೇಶ್ವರ್ ಮನವಿ ಮಾಡಿದರು. ತಿಪಟೂರಿನಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗಬೇಕು ಎಂಬ ನಾಡಿನ ಜನರ ಆಸೆ ಈಡೇರುತ್ತಿದೆ. ಅವರು ಮುಖ್ಯಮಂತ್ರಿಯಾಗಿ ರೈತರ, ಮಹಿಳೆಯರ, ಯುವಜನರ, ದೀನ ದಲಿತರ ಬದುಕಿಗೆ ನೆರವಾಗುತ್ತಾರೆ ಎಂದು ಲೋಕೇಶ್ವರ್ ಹೇಳಿದರು. ನನ್ನ ಪಕ್ಷದ ಎಲ್ಲಾ ಕಾರ್ಯಕರ್ತರು, ಮತದಾರರು, ಅಭಿಮಾನಿಗಳು ಈ ಒಂದು ಫಲಿತಾಂಶದಿಂದ ಯಾವುದೇ ರೀತಿ ಎದುರುಗೊಂಡಿದ್ದಲೇ ಏನು ನಮ್ಮ
ರಾಜ್ಯಾಧ್ಯಕ್ಷರಾದಂಥ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿಗಳಾಗ್ತಾ ಇರೋ ಈ ಸಂದರ್ಭದಲ್ಲಿ ತಾವೆಲ್ಲ ಮುಂದೆ ನನ್ನ ಹತ್ರ ಅವರು ಸೂಚಿಸಿದಂತೆ ಕುಮಾರಣ್ಣ ಅವರು ಪಕ್ಷವನ್ನು ಮುಂದಿನ ದಿನಗಳಲ್ಲಿ ಹೆಚ್ಚು ಸಂಘಟನೆಯನ್ನು ಮಾಡೋಣ ಅಂತ ತಿಳಿಸಿದ್ದಾರೆ. ಹಾಗಾಗಿ ಜನರ ಪರಿವರ್ತನೆಯನ್ನು ಮಾಡೋ ಕೆಲಸದಲ್ಲಿ ನಾವು ಮುಂದುವರಿಯೋಣ ಅಂತ ಈ ಮೂಲಕ ಅವರ ಹತ್ರ ಮನವಿ ಮಾಡ್ಕೊಂತ ಇದ್ದೀನಿ. ಮತ್ತು ನಿಮ್ಮೆಲ್ಲರ ಏನು ಅಭಿಮಾನ ಮತ್ತು ಮತಗಳನ್ನು ನೀಡಿದ್ದಕ್ಕೆ ನಾನು ಮತ್ತು ನನ್ನ ಪಕ್ಷದ ಪರವಾಗಿ ವೈಯಕ್ತಿಕವಾಗಿ ಎಲ್ಲರಿಗೂ ಕೃತಜ್ಞತೆಗಳನ್ನು ತಿಳಿಸೋದಕ್ಕೂ ಸಹ ಇಷ್ಟಪಡ್ತೇನೆ. ತಿಪಟೂರು ತಾಲೂಕಿನ ಪ್ರಮುಖ ಸಮಸ್ಯೆಗಳಾದ ನೀರಾವರಿ, ತೆಂಗು, ನಿರುದ್ಯೋಗ ಸಮಸ್ಯೆ ಹಾಗೂ ತಿಪಟೂರನ್ನ ಜಿಲ್ಲಾ ಕೇಂದ್ರವಾಗಿ ಮಾಡುವ ಬೇಡಿಕೆಗಳನ್ನು ಈಡೇರಿಸಲಿ ಎಂದು ಆಶಿಸಿದರು. ಮಧುಗಿರಿಯಲ್ಲಿ ಆರ್ಯ ವೈಶ್ಯ ಮಂಡಳಿ ವಾಸವಿ ಕ್ಲಬ್ ಸ್ಫಟಿಕಲಿಂಗ ಲಕ್ಷಲಿಂಗ ಪೂಜೆಯನ್ನು ಏರ್ಪಡಿಸಿತ್ತು. ಸುರಾರ್ಚಿತಲಿಂಗಂ ನಿರ್ಮಲಭಾಸಿತ ಶೋಭಿತಲಿಂಗಂ. ಮಧುಗಿರಿಯ ವಾಸವಿ ಕ್ಲಬ್ ಮತ್ತು ಆರ್ಯವೈಶ್ಯ ಮಂಡಳಿ ವತಿಯಿಂದ ಕನಿಕಾ ಪರಮೇಶ್ವರಿ ದೇವಸ್ಥಾನದಲ್ಲಿ ಸ್ಫಟಿಕಲಿಂಗ ಪೂಜೆ ಮತ್ತು ಲಕ್ಷಲಿಂಗ ಪೂಜೆಯನ್ನು ಏರ್ಪಡಿಸಲಾಗಿತ್ತು. ನೆಲಮಂಗಲದಿಂದ ವಿಶೇಷವಾಗಿ ಸ್ಫಟಿಕಲಿಂಗಗಳಾದ ವಾಯುಲಿಂಗ, ಪೃಥ್ವಿಲಿಂಗ, ಆಕಾಶಲಿಂಗ, ಅಗ್ನಿಲಿಂಗಗಳನ್ನು ತಂದು ಪೂಜೆ ಮಾಡಲಾಯಿತು. ವಾಸವಿ ಕ್ಲಬ್ನವರು ಹುತ್ತದ ಮಣ್ಣು ಮತ್ತು ಕೆರೆಯ ಮಣ್ಣನ್ನು ತಂದು ತಲಾ 7,000-8,000 ಮಣ್ಣಿನ ಲಿಂಗಗಳನ್ನು 3 ತಿಂಗಳಿನಿಂದ ಮಹಿಳೆಯರು ಶ್ರದ್ದಾಭಕ್ತಿಯಿಂದ ಸಿದ್ದಪಡಿಸಿದ್ದಾರೆ. ಸ್ಫಟಿಕಲಿಂಗ ಮತ್ತು ಭೀಷ್ಮ ಲಿಂಗಗಳನ್ನು ದೇವಸ್ಥಾನದ ಸಭಾಂಗಣದಲ್ಲಿ ಸುಮಾರು 1 ವಾರಗಳ ಕಾಲದಿಂದ ಆಕರ್ಷಣೀಯವಾಗಿ ಜೋಡಿಸಿದ್ದಾರೆ. ದಂಪತಿಗಳ ಸಮೇತರಾಗಿ ಲಿಂಗಗಳಿಗೆ ಬೆಳಗ್ಗೆ 5 ಗಂಟೆಯಿಂದ ಪೂಜೆ ನೆರವೇರಿಸಿದರು. ನಂತರ ಮಧ್ಯಾಹ್ನ 12 ಗಂಟೆಗೆ ಸಾರ್ವಜನಿಕರಿಗೆ ಅವಕಾಶ ಕಲ್ಪಿಸಲಾಯಿತು. ಪೂಜಾ ಕಾರ್ಯಕ್ರಮದ ನಂತರ ಲಿಂಗಗಳನ್ನು ಮೈಸೂರು ಬಳಿ ತಿರುಮಲ ನರಸೀಪುರದಲ್ಲಿ ತ್ರಿವೇಣಿ ಸಂಗಮದಲ್ಲಿ ವಿಸರ್ಜಿಸಲಾಗುವುದು. ಶಿಡ್ಲಘಟ್ಟದಲ್ಲಿ ಗಾಯತ್ರಿ ದೇವಿ ಸೇವಾ ಟ್ರಸ್ಟ್ನಿಂದ ಶನೇಶ್ವರ ಜಯಂತ್ಯುತ್ಸವ ಅದ್ದೂರಿಯಾಗಿ ಏರ್ಪಾಡಾಗಿತ್ತು. ಶಿಡ್ಲಘಟ್ಟ ನಗರದ ಕೆಎಚ್ಪಿ ಕಾಲೋನಿಯ ಗಾಯತ್ರಿ ನಗರದಲ್ಲಿ ಶ್ರೀ ಮಹಾಗಣಪತಿ, ಗಾಯತ್ರಿ ದೇವಿ ಮತ್ತು ಶನೇಶ್ವರ ಸ್ವಾಮಿ ದೇವಾಲಯದಲ್ಲಿ ಶ್ರೀ ಗಾಯತ್ರಿ ದೇವಿ ಸೇವಾ ಮತ್ತು ಅಭಿವೃದ್ದಿ ಟ್ರಸ್ಟ್ನಿಂದ ಶನೇಶ್ವರ ಜಯಂತ್ಯುತ್ಸವ ಶ್ರದ್ದಾಭಕ್ತಿಯಿಂದ ಆಚರಿಸಲಾಯಿತು. ಜೊತೆಗೆ ಕ್ಷೀರಾಭಿಷೇಕ ಮತ್ತು ಕಲ್ಯಾಣ ಬ್ರಹ್ಮರಥೋತ್ಸವ ನಡೆಸಲಾಯಿತು. ವಿಳಂಬಿನವ ಸಂವತ್ಸರದ ಅಧಿಕ ಶ್ರೇಷ್ಠ ಶುದ್ದ ತಟಿಕೆ 4 ದಿನಗಳ ಕಾಲ ಪೂಜಾ ಕಾರ್ಯಕ್ರಮ ನಡೆಸಲಾಯಿತು. ಬ್ರಹ್ಮರಥೋತ್ಸವದ ಸಂದರ್ಭದಲ್ಲಿ ನಡೆದ ವಿಶೇಷ ಪೂಜೆಯಲ್ಲಿ 100+ ಭಕ್ತರು, ನಗರ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಆಗಮಿಸಿದರು. ಮಹಾಗಣಪತಿ ಪೂಜೆ, ತೈಲಾಭಿಷೇಕ, ಪಂಚಾಮೃತಾಭಿಷೇಕ, ರಥ ಕಳಶ ಸ್ಥಾಪನೆ, ಶ್ರೇಷ್ಠ ದೇವಿ ನೀಲದೇವಿ ಸಮೇತ ಶನೇಶ್ವರ ಸ್ವಾಮಿಯ ಕಲ್ಯಾಣೋತ್ಸವ, ಸಾಮೂಹಿಕ ಎಳ್ಳು ದೀಪೋತ್ಸವ, ತಿಲಕ ಹೋಮ, ಕ್ಷೀರಾಭಿಷೇಕ, ವಿಶೇಷ ಶಲ್ಯನ ಅಭಿಷೇಕ ಹಾಗೂ ಬ್ರಹ್ಮರಥೋತ್ಸವ ನಡೆಸಲಾಯಿತು. ರಥದ ಮೆರವಣಿಗೆಯಲ್ಲಿ ಭಕ್ತರು 100+ ಸಂಖ್ಯೆಯಲ್ಲಿ ಭಾಗವಹಿಸಿ ರಥ ಎಳೆದರು. ವಿವಿಧ ದೇವರಿಗೆ ಬಣ್ಣ ಬಣ್ಣದ ಹೂಗಳಿಂದ ಅಲಂಕರಿಸಲಾಗಿತ್ತು. ಭಕ್ತರಿಗೆ ಪ್ರಸಾದ ವಿತರಿಸಲಾಯಿತು. ದೇವನಹಳ್ಳಿ ಕ್ಷೇತ್ರದಲ್ಲಿ ಸೋತ ಕಾಂಗ್ರೆಸ್ ಅಭ್ಯರ್ಥಿ ವೆಂಕಟಸ್ವಾಮಿ ಆತ್ಮಾವಲೋಕನ ಸಭೆ ನಡೆಸಿದರು. ದೇವನಹಳ್ಳಿ ತಾಲೂಕು ಮೀಸಲು ವಿಧಾನಸಭೆ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷದ ಮಾಜಿ ಅಧ್ಯಕ್ಷ ಕೆ ವೆಂಕಟಸ್ವಾಮಿ ಅವರ ನಡೆಸಿದ ಆತ್ಮಾವಲೋಕನ ಸಭೆಯಲ್ಲಿ ಬಂಡಾಯಗಾರರ ವಿರುದ್ದ ಕಾರ್ಯಕರ್ತರು ಆಕ್ರೋಶ ವ್ಯಕ್ತಪಡಿಸಿದರು. ದೇವನಹಳ್ಳಿ ಮೀಸಲು ವಿಧಾನಸಭೆ ಕ್ಷೇತ್ರದಲ್ಲಿ ಬಂಡಾಯ ಸ್ಫೋಟಗೊಂಡು ಸತತ 2 ಬಾರಿ ಮಾಜಿ ಕೆ ವೆಂಕಟಸ್ವಾಮಿ ಸೋಲು ಕಂಡರು. ಈ ಸಂಬಂಧ ಸೋಲಿನ ಕಾರಣ ತಿಳಿಯಲು ಆತ್ಮಾವಲೋಕನ ಸಭೆ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಆಯೋಜಿಸಲಾಗಿತ್ತು. ಸಭೆಯಲ್ಲಿ ಪಕ್ಷ ಸೋಲಿಸಲು ಕಾರಣರಾದವರ ಮೇಲೆ ಕಾರ್ಯಕರ್ತರು ಆಕ್ರೋಶ ವ್ಯಕ್ತಪಡಿಸಿ ಪಕ್ಷ ವಿರೋಧಿಯಾಗಿ ನಡೆದುಕೊಂಡವರನ್ನ ಅಮಾನತು ಮಾಡಬೇಕು ಎಂದು ಆಗ್ರಹಿಸಿದರು. ಈ ವೇಳೆ ಮಾಜಿ ಶಾಸಕ ಕೆ ವೆಂಕಟಸ್ವಾಮಿ ಮಾತನಾಡಿ, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ದೇವನಹಳ್ಳಿ ಮೀಸಲು ವಿಧಾನಸಭೆ ಕ್ಷೇತ್ರದಿಂದ ಸ್ಪರ್ಧಿಸಿ 66,672 ಮತ ಪಡೆದಿದ್ದಾನೆ. 2008ರಲ್ಲಿ ವಿಧಾನಸೌಧಕ್ಕೆ ಕಳುಹಿಸಿದ್ದೀರಿ, ಆ ಸಂದರ್ಭದಲ್ಲಿ ಪಕ್ಷದ ವಿರೋಧಿಗಳಿದ್ದಾರೆ ಎಂಬುದು ಗೊತ್ತಿತ್ತು. ಈ ಬಾರಿಯೂ ಸೋಲಲು ಅವರೇ ಕಾರಣಕರ್ತರಾದರು.
ಅವರಿಗೆ ಅವತ್ತೇ ಬುದ್ದಿ ಕಲಿಸಿದರೆ ಇವತ್ತು ನಾನು ಸೋಲುತ್ತಿರಲಿಲ್ಲ, ಇನ್ನು ಮುಂದೆ ಪಕ್ಷ ವಿರೋಧಿಗಳನ್ನ ಸಹಿಸುವುದಿಲ್ಲ ಎಂದು ಎಚ್ಚರಿಕೆ ನೀಡಿದ್ರು. 9,956 ಮತಗಳನ್ನು ಕೊಡಿಸುವಂತ ಕೆಲಸ ಮಾಡಿದ್ರೆ 14,800 ಮತಗಳಿಂದ ಸೋಲನ್ನು ಅನುಭವಿಸಬೇಕಾಗಿ ಬಂದಿದೆ ಎಂದು ನಾನು ಇಷ್ಟೇ ಹೇಳೋದು. ಇವತ್ತು 2013 ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಆದಾಗ ಅನೇಕ ಹಾಸ್ಪಿಟಲ್ಗಳು ಅವತ್ತು 4-5 ಜನ ಇದ್ರು, ಆದರೆ ಅವರು ಯಾವ ರೀತಿ ಕೆಲಸ ಮಾಡಿದ್ರು ತಮಗೆಲ್ಲ ಗೊತ್ತಿದೆ. ಆದರೂ ನಾನು ಸೋತ ಮೇಲೆ ಯಾರ ಮೇಲೆ ದ್ವೇಷ ಇಟ್ಕೊಂಡಿಲ್ಲದೆ ದ್ವೇಷ ಇಲ್ಲದೆ ಮುಂದಕ್ಕಾದ್ರೂ ಸರೋಗ್ತಾರೆ, ಮುಂದಿನ ದಿವಸದಲ್ಲಾದ್ರೂ ಅವರು ಕೆಲಸ ಪಾರ್ಟಿ ಕೆಲಸವನ್ನು ಮಾಡ್ತಾರೆ, ಮುಂದೆ ಬರುವಂತ ಚುನಾವಣೆ ನಮ್ಗೆ ಒಳ್ಳೇದಾಗ್ತದೆ ಅಂತ ಚಿಂತನೆ ಇಟ್ಕೊಂಡು ಅಂತವ್ರಿಗೆ ಪದವಿಯನ್ನು ಕೊಡಿಸೋ ಕೆಲಸ ಮಾಡಿದ್ದೀನಿ, ಜಿಲ್ಲಾ ಪಂಚಾಯತಿಯಲ್ಲಿ ಅವ್ರಿಗೆ ಸೀಟ್ ಕೊಡಿಸುವಂತ ಕೆಲಸ ಮಾಡಿದ್ದೀನಿ, ಅವ್ರಿಗೆ ಅಧ್ಯಕ್ಷ ಸ್ಥಾನ ಮತ್ತೆ ಇನ್ನೊಂದು ಸ್ಥಾನಕ್ಕೆ ಸದಸ್ಯ ಮಾಡಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿ ಕೆಲಸವನ್ನು ಮಾಡಿ. ಆದರೆ 2013 ಎಂಎಲ್ ಚುನಾವಣೆ ಮುಂದಿನ ಮೇಲೆ ಆಡಳಿತ ಒಕ್ಕೂಟದ ನಿರ್ದೇಶಕ ಚುನಾವಣೆ ಬಂತು. ನಮ್ಮ ಜೋಗಳಿ ಸೋಮಣ್ಣ ಅವರು ಬಹಳ ಒಳ್ಳೆ ಕೆಲಸ ಮಾಡ್ತಾ ಇದ್ರು, ಅವ್ರು ಗೆಲ್ತಾರೆ ಅನ್ನೋದು ನಮ್ಮೆಲ್ಲರ ನಂಬಿಕೆ ಇತ್ತು. ಅನೇಕ ಡೇರಿಗಳಲ್ಲಿ ನಮ್ಮವರೇ 177 ಜನ ಸದಸ್ಯರಿದ್ರು. ಆ ಸಂದರ್ಭದಲ್ಲಿ ಯಾರ ನಾಯಕತ್ವವನ್ನು ತಗೊಂಡು ಅವರು ಸೋಲಿಸಿ ಇವತ್ತು ಅವ್ರ ಮನೆಯಲ್ಲಿ ಕೂರಿಸುವಂತ ಕೆಲಸ ಮಾಡಿದ್ರು. ಸಭೆಯಲ್ಲಿ ದೇವನಹಳ್ಳಿ ಪುರಸಭೆ ಅಧ್ಯಕ್ಷ ಮೂರ್ತಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಜಗನ್ನಾಥ್, ವಿಜಯಪುರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರಾಮಚಂದ್ರಪ್ಪ ಇತರರು ಇದ್ದರು. ಇಲ್ಲಿಗೆ ಈ ಡಿಜಿಟಲ್ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಹೆಚ್ಚಿನ ಮಾಹಿತಿಗೆ ತಪ್ಪದೆ ವೀಕ್ಷಿಸಿ ಈ ಡಿಜಿಟಲ್.